ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರತಿ ತಿಂಗಳು ಹುಣ್ಣಿಮೆ ಆದ ನಾಲ್ಕನೇ ದಿನಕ್ಕೆ ಚತುರ್ಥಿ ತಿಥಿ, ಅದನ್ನ ನಾವು ಸಂಕಷ್ಟಹರ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ವರ್ಷದಲ್ಲಿ ಮಂಗಳವಾರ ಬರುವಂತ ಸಂಕಷ್ಟಹರ ಚತುರ್ಥಿಗೆ ಎಷ್ಟೊಂದು ಮಹತ್ವ ಇದೆಯೋ, ಎಷ್ಟು ವಿಶೇಷತೆ ಇದೆಯೋ, ವರ್ಷ ಪೂರ್ತಿ ನಾವು ಆಚರಣೆ ಮಾಡಿದಂಥ ಫಲ ಮಂಗಳವಾರ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದನೇ ಸಿಗುತ್ತೆ ಅಂತ ಹೇಳ್ತಾರೆ. ಉಪವಾಸ ಮಾಡೋದ್ರಿಂದ ಕೂಡ ಹೆಚ್ಚಿನ ಫಲಗಳು ಸಿಗುತ್ತೆ ಅಲ್ವಾ. ಹಾಗೆಯೇ ಈ ಒಂದು ಪುಷ್ಯ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆ ಮಾಡೋದ್ರಿಂದನೂ ಕೂಡ ಅಷ್ಟೇ ಫಲಗಳು ಸಿಗುತ್ತೆ. ಪುಷ್ಯಮಿ ನಕ್ಷತ್ರನೇ ಒಂದು ಅಕ್ಷಯ ನಕ್ಷತ್ರ ಅಂತ ಹೇಳ್ಬೋದು. ಅಂದರೆ ಆ ದಿನ ನಾವು ಏನೇ ಕೆಲಸ ಮಾಡಿದ್ರು, ಏನೇ ವಸ್ತುಗಳು ಅಂದರೆ ಒಳ್ಳೆಯ ಮಂಗಳಕರ ವಸ್ತುಗಳನ್ನ ಮನೆಗೆ ತೊಗೊಂಡು ಬಂದರೂ ಕೂಡ ಅದು ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಪುಷ್ಯ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆ ಮಾಡೋದ್ರಿಂದ ಅದರ ಫಲಗಳು ಕೂಡ ನಮಗೆ ಅಕ್ಷಯವಾಗಿ ಸಿಗುತ್ತೆ, ಅಂದರೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿನೇ ಅದೃಷ್ಟ ಮತ್ತು ಆದಾಯ ಹೆಚ್ಚಾಗಬೇಕು ಅಂದರೆ ಮಕ್ಕಳ ದೀರ್ಘಾಯಸ್ಸು, ಅವರ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಅಂತಂದ್ರೆ ತಪ್ಪದೆ ಪ್ರತಿಯೊಬ್ಬರು ಕೂಡ ಈ ಪುಷ್ಯ ಮಾಸದಲ್ಲಿ ಬಂದಿರುವಂತ ಸಂಕಷ್ಟಹರ ಚತುರ್ಥಿಯನ್ನ ಉಪವಾಸ ಸಹಿತವಾಗಿ ಆಚರಣೆ ಮಾಡಬೇಕು. ಒಳ್ಳೆಯ ಶುಭ ಯೋಗ ಮತ್ತೆ ತ್ರಿಗ್ರಾಹಿ ಯೋಗದೊಂದಿಗೆ ಕೂಡಿರುವಂತ ಈ ಒಂದು ಪುಷ್ಯ ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡೋದ್ರಿಂದ ಒಳ್ಳೆ ಫಲಗಳೇ ಕೂಡ ಸಿಗುತ್ತೆ. ತ್ರಿಗ್ರಾಹಿ ಯೋಗ ಅಂತಂದ್ರೆ ಈ ದಿನ ಧನುರಾಶಿಯಲ್ಲಿ ಮೂರು ಗ್ರಹಗಳು ಕೂಡ ಒಟ್ಟಿಗೆ ಸೇರಿರುತ್ತೆ. ಅಂದರೆ ಮಂಗಳ ಗ್ರಹ, ಶುಕ್ರ ಮತ್ತು ಬುಧ ಗ್ರಹಗಳು ಒಟ್ಟಿಗೆ ಇರೋದ್ರಿಂದ ಅವು ಒಳ್ಳೆ ಯೋಗವನ್ನೇ ಕೊಡುತ್ತವೆ. ಹಾಗಾಗಿನೇ ತ್ರಿಗ್ರಾಹಿ ಯೋಗ ಅಂತ ಹೇಳೋದು. ಜನವರಿ 29, 2024 ಸೋಮವಾರ ಸಂಕಷ್ಟಹರ ಚತುರ್ಥಿ. ಯಾವಾಗಲೂ ಅಷ್ಟೇ ಸಂಕಷ್ಟಿ ಅಂತ ಹೇಳಬಾರ್ದು, ಸಂಕಷ್ಟಹರ ಚತುರ್ಥಿ ಅಂತ ಪೂರ್ತಿಯಾಗಿ ಹೇಳಬೇಕು. ಜನವರಿ 29, 2024 ಸೋಮವಾರ ಪುಷ್ಯ ಸಂಕಷ್ಟಹರ ಚತುರ್ಥಿ ವ್ರತ. ಈ ದಿನ ನಾವು ಗಣೇಶನ ಜೊತೆಗೆ ಶಿವನ ಪರಿವಾರವನ್ನು ಕೂಡ ಪೂಜೆ ಮಾಡೋದ್ರಿಂದ ನಮ್ಮ ಆದಾಯ ಮತ್ತು ಅದೃಷ್ಟ ಹೆಚ್ಚಾಗುತ್ತೆ. ಮಕ್ಕಳಿಗೂ ಕೂಡ ದೀರ್ಘಾಯಸ್ಸು, ಅವರ ವಿದ್ಯಾಭ್ಯಾಸ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜನವರಿ 29 ಬೆಳಗ್ಗೆ 6:10 ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಜನವರಿ 30 ಬೆಳಗ್ಗೆ 8:50 ಚತುರ್ಥಿ ತಿಥಿ ಮುಕ್ತಾಯ ಆಗುತ್ತೆ. ಇನ್ನು ಚಂದ್ರೋದಯ ಸಮಯ ಜನವರಿ 29 ರಾತ್ರಿ 9:10 ಇರುತ್ತೆ. 9:10 ನಂತರ ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸಿ ಉಪವಾಸವನ್ನು ಮುರಿಬಹುದು. ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನವನ್ನು ಕೂಡ ತಿಳ್ಕೊಳ್ಳೋಣ, ಬನ್ನಿ. ಪುಷ್ಯ ಸಂಕಷ್ಟ ಚತುರ್ಥಿ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಉಪವಾಸದ ಸಂಕಲ್ಪ ಮಾಡಬೇಕು. ಅಂತಂದರೆ ಹಿಂದಿನ ದಿನನೇ ನೀವು ಪೂಜಾ ಸಿದ್ಧತೆಯೆಲ್ಲ ಮಾಡ್ಕೋಬೇಕು. ಆನಂತರ ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯೂ ಕೂಡ ಶುದ್ಧಿ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆ ದಿನ ಬೆಳಗ್ಗೆಯಿಂದನೇ ಉಪವಾಸ ಮಾಡಬೇಕು. ನೀರಾಹಾರಿ ಆಗಿರಬೇಕು, ಅಂದರೆ ನೀರನ್ನು ಕುಡಿಯದೆ ಉಪವಾಸ ಮಾಡಬೇಕು ಅಂತ ಹೇಳ್ತಾರೆ. ಸಾಧ್ಯ ಆಗೋ ಅಂಥವ್ರು ಮಾಡಿ, ಆಗಲ್ಲ ಅಂತವನವರು ಎಳನೀರು, ಹಣ್ಣಿನ ಜ್ಯೂಸ್ಗಳು ಈ ರೀತಿ ನೀವು ತಗೋಬಹುದು. ಗರ್ಭಿಣಿ ಸ್ತ್ರೀಯರಿದ್ರೆ ಯಾವುದೇ ಕಾರಣಕ್ಕೂ ಉಪವಾಸ ಮಾತ್ರ ಮಾಡಕ್ ಹೋಗ್ಬೇಡಿ. ನೀವು ಬೇಕಾದ್ರೆ ವ್ರತವನ್ನ ಮಾಡಬಹುದು. ಇನ್ನು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಮೆಡಿಸಿನ್ಗಳನ್ನ ತಗೊಳ್ಳೋರು ಯಾರಾದ್ರೂ ಇದ್ರೆ ನೀವು ಕೂಡ ಉಪವಾಸ ಮಾಡೋದು ಬೇಡ. ಬೇಕಾದ್ರೆ ನೀವು ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಆ ದಿನ ಸಾತ್ವಿಕವಾದ ಆಹಾರನ ತಗೊಳ್ಳಿ. ಆದಷ್ಟು ಹಣ್ಣು, ಎಳನೀರು, ಹಣ್ಣಿನ ಜ್ಯೂಸ್ಗಳು ಈ ರೀತಿ ಕುಡ್ಕೊಂಡು ನಾವು ಮೆಡಿಸಿನ್ ತಗೊಂಡು ಬ್ಯಾಲೆನ್ಸ್ ಮಾಡ್ತೀವಿ ಅಂದ್ರೆ ಖಂಡಿತ ಮಾಡಬಹುದು. ಸಾಧ್ಯನೇ ಇಲ್ಲ ಅನ್ನೋರು ಉಪವಾಸ ಮಾಡದೇ ಇದ್ರೂ ಕೂಡ ನಡೆಯುತ್ತೆ. ನೀವು ವ್ರತನ ಮಾಡಬಹುದು. ಬೆಳಗ್ಗೆ ಪೂಜೆ ಸಿದ್ಧತೆಯನ್ನು ಮಾಡಿಕೊಂಡು ದೇವರ ದೀಪ ಹಚ್ಚಿ ಬಿಟ್ಬಿಡಿ. ಸಂಜೆ 5:30 ಅಥವಾ 6:00 ನಿಮ್ಮ ಪೂಜೆನ ಶುರು ಮಾಡ್ಕೊಳ್ಳಿ. ನೈವೇದ್ಯಕ್ಕಾಗಿ ನಾಟಿ ಕಡಲೆಕಾಳು ಹುಸಲಿ ಅವಲಕ್ಕಿಯನ್ನು ಮಾಡ್ಬೋದು, ಸಿಹಿ ಅವಲಕ್ಕಿ. ಮತ್ತು ಹಣ್ಣುಗಳು, ಒಂದು 5 ರೀತಿ ಹಣ್ಣುಗಳನ್ನು ಸೇರಿಸಿ ಪಂಚಾಮೃತ ನೈವೇದ್ಯ ಕೂಡ ಮಾಡಬಹುದು. ಇನ್ನು ಹೂಗಳನ್ನು ಅಷ್ಟೇ, ಕೆಂಪು ದಾಸವಾಳ, ಕೆಂಪು ಕಣಗಲೆ ಹೂವು, ಗರ್ಕೆ, ಬಿಳಿ ಎಕ್ಕದ ಹೂವು ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮಲ್ಲಿಗೆ ಹೂವು ಸಿಕ್ಕಿದ್ರಂತೂ ಇನ್ನೂ ಒಳ್ಳೆಯದೇನೆ. ತಾವರೆ ಹೂವು, ಮಲ್ಲಿಗೆ ಹೂವು ಇದನ್ನು ಕೂಡ ನಾವು ಗಣಪತಿಯ ಪೂಜೆಗೆ ಅರ್ಪಿಸಬಹುದು. ಇದೇ ಮೊದಲನೇ ಸಲ ವ್ರತನ ಪ್ರಾರಂಭ ಮಾಡ್ತಾ ಇದ್ದೀರಂದ್ರೆ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿ, ಬುಕ್ ಸ್ಟೋರ್ಗಳಲ್ಲಿ ಈ ರೀತಿ ಸಂಕಷ್ಟಹರ ಚತುರ್ಥಿ ಗಣಪತಿ ಪೂಜೆಯ ವ್ರತದ ಬುಕ್ ಸಿಗುತ್ತೆ. ನೀವು ಅದನ್ನು ತಗೊಂಡ್ರೆ ಸಂಪೂರ್ಣ ಮಾಹಿತಿ ನಿಮಗೆ ಅದರಲ್ಲೇ ಸಿಕ್ಕಿಬಿಡುತ್ತೆ. ಯಾವ್ಯಾವ ರೀತಿ ಗಣಪತಿಗೆ ಪೂಜೆನ ಮಾಡಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ನಿಮಗೆ ಅಷ್ಟೋತ್ತರ ಸಹಿತವಾಗಿ ಸಿಗುತ್ತೆ. ಗಣೇಶನ ಮೂರ್ತಿಗೆ ಮೊದಲು ಹಾಲಿನ ಅಭಿಷೇಕವನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಗಣಪತಿ ಮೂರ್ತಿಯನ್ನು ಇಟ್ಕೊಂಡೇ ಇರ್ತೀರ. ಇಂಥ ಒಂದು ಶುಭ ದಿನಗಳಲ್ಲಿ ಅಭಿಷೇಕ ಮಾಡಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅಥವಾ ಪಂಚಾಮೃತ ಅಭಿಷೇಕ
ಮಾಡಿದ್ರೂ ಪರವಾಗಿಲ್ಲ, ಅಥವಾ ಬರೀ ಹಾಲಿನ ಅಭಿಷೇಕ ಮಾಡಿದ್ರೂ ಪರವಾಗಿಲ್ಲ. ಪಂಚಾಮೃತ ಅಭಿಷೇಕ ಅಂದರೆ 5 ಪದಾರ್ಥಗಳನ್ನು ಸೇರಿಸ್ಕೋಬೇಕು. ಹಾಲು, ತುಪ್ಪ ಅಥವಾ ಜೇನುತುಪ್ಪ, ಹಣ್ಣುಗಳು, ಸಕ್ಕರೆ, ಈ ರೀತಿ 5 ಪದಾರ್ಥಗಳನ್ನು ಸೇರಿಸ್ಕೊಂಡು ಗಣಪತಿಗೆ ಅಭಿಷೇಕವನ್ನು ಮಾಡ್ಕೋಬೇಕು. ಅಥವಾ ಬರೀ ಹಾಲಿನ ಅಭಿಷೇಕವನ್ನು ಮಾಡಿ ಶುದ್ಧವಾದ ನೀರಿನಿಂದ ಮತ್ತೆ ಶುದ್ಧೀಕರಿಸಿ ಗಂಧ, ಅರಿಶಿಣ, ಕುಂಕುಮನೆಲ್ಲ ಹಚ್ಚಿ ಒಂದು ಪೀಠದ ಮೇಲೆ ಅಕ್ಷತೆ ಮತ್ತೆ ಗರಿಕೆಯನ್ನು ಹಾಕಿ ಅದರ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಆ ನಂತರ ಗಣಪತಿಗೆ ಗರಿಕೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಪೂಜೆಗಾಗಿ ಕೆಂಪು ಕಣಗಲೆ ಹೂವಾಗಿರ್ಬೋದು, ಕೆಂಪು ದಾಸವಾಳ, ಎಕ್ಕದ ಹೂವು ಅಂದರೆ ಬಿಳಿ ಎಕ್ಕದ ಹೂವು, ಗರಿಕೆ ಇದನ್ನಂತೂ ಉಪಯೋಗಿಸ್ಲೇಬೇಕು. ಕೆಲವರು ಗಣಪತಿಗೆ ತುಳಸಿ ಹಾಕಬಾರ್ದು ಅಂತಾರೆ. ಹೌದು, ಹಾಕಬಾರ್ದು, ಆದರೆ ನೈವೇದ್ಯಕ್ಕೆ ಅರ್ಪಿಸ್ಬಹುದು ಅಥವಾ ನೈವೇದ್ಯಕ್ಕೂ ಕೂಡ ಗರಿಕೆಯನ್ನು ಇಟ್ಟು ನಾವು ಗಣಪತಿಗೆ ಅರ್ಪಿಸ್ಬಹುದು. ಯಾವುದೇ ಕಾರಣಕ್ಕೂ ಆ ದಿನ ಮಕ್ಕಳಿಗಾಗ್ಲಿ ನೀವಾಗ್ಲಿ ಕಪ್ಪು ಬಟ್ಟೆಗಳನ್ನ ಹಾಕೊಳ್ಳಕ್ ಹೋಗ್ಬೇಡಿ. ಕೆಂಪು, ಹಳದಿ, ಹಸಿರು ಇಂಥ ಬಣ್ಣದ ಬಟ್ಟೆಗಳು ತುಂಬಾನೇ ಶುಭಕರವಾಗಿರುತ್ತೆ. ಅಭಿಷೇಕ ಮಾಡಿ ಗಣಪತಿ ಅಲಂಕಾರ ಆದ ನಂತರ ಸಂಕಲ್ಪವನ್ನ ಮಾಡ್ಕೋಬೇಕು. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿ ಕಳಶ ಪೂಜೆ ಮಾಡಿ ಆ ನಂತರ ಗಣಪತಿಯ ಪ್ರಾರ್ಥನೆ ಮಾಡ್ಕೋಬೇಕು. ಅದಾದ ನಂತರ ಮನೆ ದೇವರ ಪ್ರಾರ್ಥನೆ ಮಾಡಿ ಗಣಪತಿ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಗಣಪತಿಯ ಒಂದೆರಡು ಅಷ್ಟೋತ್ತರಗಳನ್ನ ಹೇಳ್ಕೋಬೇಕು. ವ್ರತದ ಬುಕ್ ಅಲ್ಲಿ ಇರೋ ರೀತಿ ಪೂಜೆ ಮಾಡ್ತೀವಿ ಅಂದ್ರೆ ಷೋಡಶೋಪಚಾರ ಪೂಜೆಯಿಂದ ಹಿಡಿದು ಅಂಗಾಂಗ ಪೂಜೆಗಳು ಪ್ರತಿಯೊಂದನ್ನು ಮಾಡ್ಬೇಕಾಗತ್ತೆ. ಮೊದಲನೇ ಸಲ ವ್ರತನ ಪ್ರಾರಂಭ ಮಾಡ್ತಾ ಇರೋ ಅಂತವ್ರು ಒಂದೆರಡು ಗಣಪತಿಯ ಸ್ತೋತ್ರಗಳನ್ನ ಹೇಳ್ಕೊಂಡು ಅಷ್ಟೋತ್ತರನ ಮಾಡ್ಕೊಳ್ಳಿ. ಅಥವಾ ಯಾವುದೇ ಮಂತ್ರ ಸ್ತೋತ್ರ ಹೇಳೋಕೆ ಬರಲ್ಲ ಅನ್ನೋರು ಶುಕ್ಲಾಂ ಭರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಂತ ಹೇಳ್ಕೊಳ್ತಾ ಓಂ ಗಂ ಗಣಪತಯೇ ನಮಃ ಅಂತ ಪೂಜಾ ಪ್ರಾರಂಭದಿಂದ ಕೊನೆಯವರೆಗೂ ನೀವು ಇದನ್ನ ಹೇಳ್ಕೊಳ್ತಾ ಪೂಜೆನ ಮಾಡ್ಕೋಬಹುದು. ಗಣಪತಿಯ ಅಷ್ಟೋತ್ತರನ ಕುಂಕುಮಾರ್ಚನೆ ಸಹಿತ ಮಾಡೋದು ತುಂಬಾನೇ ಒಳ್ಳೆಯದು. ಯಾಕಂದ್ರೆ ಈ ಒಂದು ಕುಂಕುಮಕ್ಕೂ ಕೂಡ ತುಂಬಾನೇ ಶಕ್ತಿ ಇರುತ್ತೆ. ಪ್ರತಿ ದಿನ ಹೊರಗಡೆ ಹೋಗುವಾಗ ಆ ಕುಂಕುಮನ ಹಚ್ಕೊಂಡು ಮನೆಯವರೆಲ್ಲರೂ ಕೂಡ ಅವರವರ ಕೆಲಸಗಳ ಕಾರ್ಯಗಳಿಗೆ ಹೋಗೋದ್ರಿಂದ ಖಂಡಿತವಾಗ್ಲೂ ಎಂಥದ್ದೇ ವಿಘ್ನಗಳಿದ್ರೂ ಅದು ನಿವಾರಣೆ ಆಗುತ್ತೆ, ಆ ಕೆಲಸಗಳು ಕೂಡ ಸಿದ್ಧಿಯಾಗುತ್ತೆ. ಹಾಗಾಗಿ ಅಷ್ಟೋತ್ತರ ಮಾಡ್ತಾ ಕುಂಕುಮಾರ್ಚನೆಯನ್ನ ತಪ್ಪದೇ ಮಾಡ್ಕೊಳ್ಳಿ. ಕುಂಕುಮಾರ್ಚನೆ ಆದ ನಂತರ ನೈವೇದ್ಯವನ್ನ ಅರ್ಪಿಸ್ಬೇಕು. ಆ ನಂತರ ಮಕ್ಕಳ ಸುರಕ್ಷತೆಗಾಗಿ ಸಂಕಷ್ಟ ನಾಶನ ಗಣಪತಿ ಸ್ತೋತ್ರವನ್ನ ಪಠನೆ ಮಾಡಬೇಕು. ನಾನು ಸಪ್ರೇಟ್ ಆಗಿ ಅದೊಂದೇ ಸ್ತೋತ್ರವನ್ನ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಪ್ರತಿ ದಿನ ಒಂದು ಸಲ ನೀವು ಆ ಸ್ತೋತ್ರನ ಹೇಳ್ಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿ ಮಕ್ಕಳ ಒಂದು ಉತ್ತಮ ಭವಿಷ್ಯಕ್ಕಾಗಿ ನಿಮ್ಮ ಮಕ್ಕಳನ್ನ ನೆನೆಸ್ಕೊಂಡು ಪ್ರತಿದಿನ ಒಂದು ಸಲ ನೀವು ಪೂಜೆ ಆದ ನಂತರ ಈ ಸ್ತೋತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಹಾಗಾಗಿ ಈ ಸ್ತೋತ್ರನ ಮಾತ್ರ ನಿಮಗೆ ಸಪ್ರೇಟ್ ಆಗಿ ನಾನು ಶೇರ್ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲದೆ ಕೊನೆಯಲ್ಲಿ ನಾವು ಈ ಒಂದು ವ್ರತದ ಕಥೆಯನ್ನು ಕೂಡ ಓದಬೇಕು. ಇದೇ ವ್ರತದ ಬುಕ್ಕಲ್ಲಿ ಕೊನೆಯಲ್ಲಿ ಆ ಕಥೆಗಳನ್ನು ಕೂಡ ಕೊಟ್ಟಿರ್ತಾರೆ, ಅದನ್ನು ಕೂಡ ಸಪ್ರೇಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅದಾದ್ಮೇಲೆ ತುಪ್ಪದ ಆರತಿ ಮಾಡಿ ಮಹಾಮಂಗಳಾರತಿಯನ್ನ ಮಾಡಬೇಕು. ಇಷ್ಟಾದ ನಂತರ ಕೆಲವರು ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ. ದೇವಸ್ಥಾನದಲ್ಲೂ ಕೂಡ ಸಂಜೆ 7 ಗಂಟೆ ನಂತರನೇ ಪೂಜೆ ಎಲ್ಲ ಪ್ರಾರಂಭ ಆಗುತ್ತೆ. ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಸಂಪೂರ್ಣ ಪೂಜೆಯನ್ನು ಅಲ್ಲಿ ಕೂತ್ಕೊಂಡು ನೋಡಬಹುದು. ಅರ್ಚನೆಯನ್ನು ಮಾಡಿಸ್ಕೊಂಡು ಪೂಜೆ ಕೊನೆಯಲ್ಲಿ ಪ್ರಸಾದವನ್ನು ತಗೊಂಡು ಮನೆಗೆ ಬಂದು ರಾತ್ರಿ 9:10 ನಂತರ ಚಂದ್ರೋದಯ ಆಗುತ್ತೆ, ಅಂದರೆ ಚಂದ್ರ ಕಾಣಿಸುತ್ತೆ. ಯಾರಿಗಾದರೂ ಚಂದ್ರ ಕಾಣಿಸಲ್ಲ ಅಂದರೆ ಗಣಪತಿ ಫೋಟೋದಲ್ಲಿ ಕೂಡ ಚಂದ್ರ ಇದ್ದರೆ ನೋಡಬಹುದು. ಈಶ್ವರನ ಫೋಟೋ ಏನಾದರೂ ನೀವು ಇಟ್ಕೊಂಡಿದ್ರೆ ಈಶ್ವರನ ತಲೆ ಮೇಲಿರುವಂಥ ಚಂದ್ರನ ದರ್ಶನ ಮಾಡಿ ಆ ನಂತರ ಚಂದ್ರನಿಗೆ ಆರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ಪುಟ್ಟ ತಾಮ್ರದ ಚುಂಬಲ್ಲಿ ನೀರನ್ನ ತಗೊಳ್ಳಿ, ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನ ತಗೊಂಡು ಯಾವುದೇ ಗಿಡ ಆಗಿರಬಹುದು ಆ ಗಿಡದ ಮೇಲೆ ಬಲಗೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಳ್ಳಿ, ಎಡಗೈಯಲ್ಲಿ ತಾಮ್ರದ ಚೊಂಬಲ್ಲಿರುವಂತ ನೀರನ್ನ ಇಟ್ಕೊಂಡು ಬಲಗೈ ಮೇಲೆ ಆ ನೀರನ್ನ ಹಾಕೊಳ್ತಾ ಹೂವು ಅಕ್ಷತೆಯನ್ನ ಗಿಡದ ಮೇಲೆ ಹಾಕ್ಬೇಕು. ಚಂದ್ರನನ್ನ ನೋಡ್ತಾ ಓಂ ಸೋಂ ಸೋಮಾಯ ನಮಃ ಅನ್ನೋ ಮಂತ್ರನ ಹೇಳ್ಬೇಕು. 3 ಸಲ ಹೇಳ್ತಾ ಆರ್ಘ್ಯವನ್ನ ಅರ್ಪಿಸಿ ನಮಸ್ಕಾರ ಮಾಡಿಕೊಂಡು ಆ ನಂತರ ಬಂದು ಬೇಕಾದ್ರೆ ನೀವು ಉಪವಾಸವನ್ನ ಮುರಿಬಹುದು, ಊಟ ಬೇಕಾದ್ರೆ ಮಾಡಬಹುದು. ಆ ದಿನ ಉಪ್ಪಿಲ್ಲದ ಮೊಸರನ್ನ ಅಥವಾ ನೈವೇದ್ಯಕ್ಕಾಗಿ ಮಾಡಿರುವಂತ ಸಿಹಿ ಪದಾರ್ಥಗಳನ್ನೇ ತಿನ್ನಬೇಕು ಅಂತ ಹೇಳ್ತಾರೆ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ತುಂಬಾ ಒಳ್ಳೇದು ಈ ರೀತಿ ಮಾಡೋದು. ನೈವೇದ್ಯಕ್ಕೆ ಏನ್ ಮಾಡಿರ್ತೀವೋ ಅದನ್ನೇ ತಟ್ಟೆಯಲ್ಲಿ ಊಟ ಮಾಡಬಾರ್ದು, ಒಂದು ಎಲೆನಲ್ಲಿ ನಾವು ಊಟ ಮಾಡಬೇಕು ಉಪವಾಸ ಮಾಡೋ ಅಂತ ದಿನ.
ಇದಿಷ್ಟು ಮಾಡಿದ್ರೆ ಸಂಕಷ್ಟಹರ ಚತುರ್ಥಿಯ ಸಂಪೂರ್ಣ ಪೂಜೆ ಮುಗಿದ ಹಾಗೇನೆ ಆ ಪೂಜೆಯ ಸಂಪೂರ್ಣ ಫಲ ಕೂಡ ನಮಗೆ ಸಿಗುತ್ತೆ. ಚಂದ್ರ ದರ್ಶನ ಆದ್ಮೇಲೆ ಚಂದ್ರನಿಗೆ ಆರ್ಘ್ಯವನ್ನ ಅರ್ಪಿಸಿ ಆದ ನಂತರ ಉಪವಾಸನು ಕೂಡ ಬಿಟ್ಟ ಆದ್ಮೇಲೆ ಗಣಪತಿಯನ್ನ ಕದಲಿಸಿ ಮಾರನೇ ದಿನ ನೀವು ವಿಸರ್ಜನೆ ಮಾಡ್ಕೋಬಹುದು. ಗಣಪತಿಗೆ ಇಟ್ಟಿರುವಂತ ಗರ್ಕೆನ ಮಕ್ಕಳು ಬ್ಯಾಗ್ಗಳಲ್ಲಿ ಹಾಕೊಡಿ, ಅಥವಾ ಅದನ್ನ ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಆ ನಂತರ ಆ ಒಂದು ಕಷಾಯನ ಕೂಡ ಮಕ್ಕಳಿಗೆ ಕುಡಿಯೋದು ಕೊಡಬಹುದು, ಮನೆಯವರು ಕೂಡ ಕುಡಿಬಹುದು. ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಈ ರೀತಿ ಗರ್ಕೆಯನ್ನ ಕುದಿಸಿ ಆ ಒಂದು ಕಷಾಯನ ಕುಡಿಯೋದು ತುಂಬಾನೇ ಒಳ್ಳೇದು. ಅದರಲ್ಲೂ ನಾವು ಪೂಜೆಗೆ ಉಪಯೋಗಿಸಿರುವಂತಹ ಗರ್ಕೆಯನ್ನ ಈ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದು ಒಳ್ಳೇದೇನೆ. ಇದಿಷ್ಟು ಕೂಡ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಶುಭ ಮುಹೂರ್ತ ಆಗಿತ್ತು. ಪ್ರತಿಯೊಬ್ಬರು ಕೂಡ ಅಂದ್ರೆ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲರೂ ಕೂಡ ಈ ವ್ರತನ ಮಾಡಿ ಸಂಪೂರ್ಣ ಫಲವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ.